ಬೆಂಗಳೂರಿಗೆ ಕಾಡುತ್ತಿರುವ ಜಲಕಂಟಕದ ಸ್ಟೋರಿಯನ್ನು ಮುಂದುವರಿಸ್ತಾ ಇದ್ದೀನಿ. 70ರ ದಶಕದ ರೀಕ್ಯಾಪ್ ತಗೋತೀನಿ ನಾನೀಗ. ಆಗಿನ ಬೆಂಗಳೂರಿಗೂ ಈಗಿನ ಐಟಿ ಸಿಟಿ ಬೆಂಗಳೂರಿಗೂ ದೊಡ್ಡ ಮಟ್ಟದ ವ್ಯತ್ಯಾಸ, ಸುಮ್ಸುಮ್ಮನೆ ಅಲ್ಲ ಅನಾಹುತಕಾರಿ ವ್ಯತ್ಯಾಸ, ಅದರಿಂದನೇ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಿರೋದು. ಹಾಗಾದ್ರೆ ಆ ವ್ಯತ್ಯಾಸ ಏನು, ಆ ಅನಾಹುತಕಾರಿ ವ್ಯತ್ಯಾಸವನ್ನ ನಿಮ್ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತಾ ಇದೆ ವಿಸ್ತಾರ ನ್ಯೂಸ್. ನೀರಿಗೆ ಬರ ಬಂದ್ರೆ ಅದಕ್ಕೆ ಅನಾಗರಿಕ ನಗರೀಕರಣವೇ ಮುಖ್ಯ ಕಾರಣ. ಬ್ರೇಕಿಂಗ್ ನ್ಯೂಸ್. ಎಪ್ಪತ್ತರ ದಶಕದಲ್ಲಿ ಶೇಕಡ 8ರಷ್ಟಿತ್ತು ಕಾಂಕ್ರೀಟೀಕರಣ, ಈಗ 2024 86ರಷ್ಟಿದೆ ಕಾಂಕ್ರೀಟೀಕರಣ. ಯು ಕ್ಯಾನ್ ಇಮ್ಯಾಜಿನ್ ಆ ಡಿಫರೆನ್ಸಸ್ ಅನ್ನ. 1970ರಿಂದ ಇಲ್ಲಿ ತನಕ 40 ವರ್ಷದ ಈ ಬೆಳವಣಿಗೆ. ಎಲೆಕ್ಟ್ರಾನಿಕ್ ಸಿಟಿ ಸೇರಿ ಹಲವು ಏರಿಯಾಗಳಲ್ಲಿ 1.5 ಸಾವಿರ ಅಡಿ ಇಳಿದ್ರು ಕೂಡ ನೀರು ಸಿಗ್ತಾ ಇಲ್ಲ. ಅಂತರ್ಜಲದ ಮಟ್ಟ ಕಾಂಕ್ರೀಟ್ ಆಗಿ ಕುಸಿದೋಗಿದೆ. 1.5 ಸಾವಿರ ಅಡಿ ಬೋರ್ವೆಲ್ ಹಾಕ್ತಾರೆ, ನೀರೇ ಬರಲ್ಲ. ಬೆಂಗಳೂರಿನಲ್ಲಿ ಹಸಿರು ವಲಯವು ಕೂಡ ಕಣ್ಮರೆ ಆಗ್ತಾ ಇದೆ. ಎಕೋಝೋನ್, ಗ್ರೀನ್ ಝೋನ್, ನಾವೇನೇನು ಕರಿತೀವಿ ಅದು ಕಣ್ಮರೆ ಆಗ್ತಾ ಇದೆ. ಕೆರೆ ಗುಂಟೆಗಳು, ಅವಾಗಿದ್ದಂತಹ ಕೆರೆಗಳು ಎಷ್ಟೋ, ಇವಾಗ ಕೆರೆಗಳು ಇಲ್ವೆಲ್ಲಪ್ಪ ಅನ್ನುವಷ್ಟರ ಮಟ್ಟಿಗೆ ಬೆಂಗಳೂರು ಸಿಟಿ ಕಾಂಕ್ರೀಟೀಕರಣ ಆಗ್ತಾ ಇದೆ. ಇದು ಈಗಿರುವಂತಹ ದೊಡ್ಡ ಮಟ್ಟದ ಅಲರ್ಟ್. ಇದನ್ನೀಗಾಗಲೇ ಎಕ್ಸ್ಪರ್ಟ್ಗಳು, ಬಿಬಿಎಂಪಿಗೆ ಇದು ಗೊತ್ತಿಲ್ಲ ಅಂತಲ್ಲ, ಸರ್ಕಾರಕ್ಕೆ ಇದು ಗೊತ್ತಿಲ್ಲ ಅಂತಲ್ಲ, ನಮ್ಮನ್ನು ಆಳುತ್ತಿರುವ ಜನಪ್ರತಿನಿಧಿಗಳಿಗೆ ಮಾಹಿತಿನೇ ಇಲ್ಲಪ್ಪ ಅಂತೇನಲ್ಲ, ಆದರೆ ಇದನ್ನ ಸೀರಿಯಸ್ ಆಗಿ ಟ್ರೀಟ್ ಮಾಡಿಲ್ವಾ ಅನ್ನೋದು ಈಗಿರುವಂತಹ ದೊಡ್ಡ ಪ್ರಶ್ನೆ. ಪರಿಸರ ವಿಜ್ಞಾನಿ ಡಾಕ್ಟರ್ ಟಿ ವಿ ರಾಮಚಂದ್ರ ವಿಸ್ತಾರ ನ್ಯೂಸ್ಗೆ ಇದ್ರ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತಾಡಿದ್ದಾರೆ ಮತ್ತು ಅಲರ್ಟ್ ಮಾಡಿದ್ದಾರೆ. ಹಾಗಾದ್ರೆ ಪರಿಸರ ವಿಜ್ಞಾನಿಗಳು ಏನ್ ಮಾತಾಡಿದ್ರು, ಬನ್ನಿ ತೋರಿಸ್ತೀನಿ. ಈಗ ಕೆಲವೊಂದು ಪ್ರದೇಶದಲ್ಲಿ ಜನ 1900 ಅಡಿಯಷ್ಟು ಆಳ ಹೋಗಿದ್ದಾರೆ, ಅವ್ರಿಗೆ ನೀರು ಸಿಗ್ತಾ ಇಲ್ಲ. ಕೆಲವೊಂದು ಇನ್ನೊಂದು ಇದರಲ್ಲಿ ಬಹಳಷ್ಟು ಕಾಂಕ್ರೀಟ್ಮಯ ಆಗಿರೋ ಎಲೆಕ್ಟ್ರಾನಿಕ್ ಸಿಟಿ ಅಲ್ಲೆಲ್ಲ 1400ರಿಂದ 1500ಅಡಿಯಷ್ಟು ನೀರು ಹೋಗಿದ್ದಾರೆ, ಅವ್ರಿಗೆ ನೀರು ಸಿಗ್ತಾ ಇಲ್ಲ. ಕಳೆದ 5 ದಶಕದಲ್ಲಿ 100%ಅಷ್ಟು ಕಾಂಕ್ರೀಟ್ಮಯ ಜಾಸ್ತಿ ಆಗಿದೆ. 88%ಅಷ್ಟು ಹಸಿರನ್ನು ಕಳ್ಕೊಂಡಿದ್ದೀವಿ, ಮತ್ತು 79% ಕೆರೆ ಕುಂಟೆಗಳನ್ನು ನಾವು ಕಳ್ಕೊಂಡಿದ್ದೀವಿ. ಕೆರೆ ಕುಂಟೆಗಳೆಲ್ಲ ಈಗ ಹೂಳು ತುಂಬಿ ಅಲ್ಲಿ ಅಂತರ್ಜಲಕ್ಕೆ ವೃದ್ಧಿಯಾಗೋದಕ್ಕೆ ಅನುಕೂಲ ಆಗ್ತಾ ಇಲ್ಲ. ಮತ್ತು ಎಲ್ಲ ಕಡೆ ಕಾಂಕ್ರೀಟ್ ಮಾಡ್ತಾ ಇರೋದ್ರಿಂದ, ಪ್ರತಿಯೊಂದು ಮನೆ ಸುತ್ತಮುತ್ತಲೂ ನಾವು ಕಾಂಕ್ರೀಟ್ ಮಾಡ್ತಾ ಇರೋದ್ರಿಂದ ಅಂತರ್ಜಲ ವೃದ್ಧಿ ಆಗ್ತಾ ಇಲ್ಲ. ಈಗ ಕೆಲವೊಂದು ಪ್ರದೇಶದಲ್ಲಿ ಜನ 1900ಅಡಿಯಷ್ಟು ಆಳ ಹೋಗಿದ್ದಾರೆ. ಜನ ಎಚ್ಚೆತ್ಕೋಬೇಕು, ಸರ್ಕಾರ ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಳ್ಳದೆ ಹೋದ್ರೆ ನೀರಿಗೆ ದೊಡ್ಡ ಮಟ್ಟದಲ್ಲಿ ಹಾಹಾಕಾರ ಅಂತ ಶುರುವಾಗುತ್ತೆ. ಬರ್ತಾ ಇದೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್. ಕೆರೆ ಕರಗಿಸುತ್ತಾ ಹಸಿರು ಮಾಯ ಮಾಡುತ್ತಾ ಕಾಂಕ್ರೀಟ್ ಆಯ್ತು ಈ ಬೆಂಗಳೂರು ಸಿಟಿ. ಎಚ್ಚೆತ್ಕೊಳ್ಳದೆ ಹೋದ್ರೆ ನೀರಿಗೆ ದೊಡ್ಡ ಹಾಹಾಕಾರ. ಬ್ರೇಕಿಂಗ್ ನ್ಯೂಸ್ ನಂಬರ್ 7. ತ್ವರಿತಗತಿಯಲ್ಲಿ ಅತಿ ಶೀಘ್ರವೇ ಏನೇನು ಕೆಲಸ ಆಗಬೇಕು ಅಂದ್ರೆ, ನಂಬರ್ 1, ಬೆಂಗಳೂರಿನಲ್ಲಿ ಹೆಚ್ಚು ಹೆಚ್ಚು ಸಸಿಯನ್ನು ನೆಡಬೇಕು. ಕೆರೆ ಕಟ್ಟೆಯನ್ನು ಪುನಶ್ಚೇತನ ಮಾಡಬೇಕು. ಕೈಗಾರಿಕೆ ಗೃಹೋಪಯೋಗಿ ತ್ಯಾಜ್ಯ ನೀರನ್ನು ಸಂಸ್ಕರಿಸಲೇಬೇಕು. ಮಳೆ ನೀರು ಕೊಯ್ಲು ಆಗದೆ ಹೋದರೆ, ಅಂತರ್ಜಲ ಹೆಚ್ಚಿಸದಿದ್ದರೆ ದೊಡ್ಡ ಮಟ್ಟದಲ್ಲಿ ಅಪಾಯ ಕಾದಿದೆ. ಕಾವೇರಿ ನೀರಿಗೆ ಕಾದು ಕುಳಿತರೆ ಐಟಿ ಸಿಟಿಗೆ ಕುಡಿಯೋಕೆ ನೀರು ಸಿಗಲ್ಲ, ಅದಂತೂ ನಿಜ. ಆ ಥರದ ಪರಿಸ್ಥಿತಿನೇ. ಹಾಗಾದರೆ ಬೇರೆ ಬೇರೆ ಕ್ರಮಗಳನ್ನು ಸರ್ಕಾರ, ಇಲಾಖೆ, ನಿಗಮ, ಅಧಿಕಾರಿಗಳು ಮತ್ತು ಜನ, ನಾವೇ ಇದೀವಲ್ಲ 1.5 ಕೋಟಿ ಜನ ಬೆಂಗಳೂರು ಸಿಟಿನಲ್ಲಿ ವಾಸ ಮಾಡ್ತಿದ್ದೀವಲ್ಲ, ಪ್ರತಿಯೊಬ್ಬರದು ಕೂಡ ಜವಾಬ್ದಾರಿ ಇದೆ. ಆ ಜವಾಬ್ದಾರಿತನದಿಂದಲೇ ನಾವೆಲ್ಲರೂ ಕೂಡ ವರ್ತಿಸಬೇಕು. ಇಲ್ಲದೆ ಹೋದರೆ ಇತಿಹಾಸದ ಪುಟಗಳಲ್ಲಿ ಹೆಣ್ಣಿಗೆ ಯುದ್ಧ ಆಗಿದೆ, ಮಣ್ಣಿಗೂ ಯುದ್ಧ ಆಗಿದೆ, ಹೊನ್ನಿಗೆ ಯುದ್ಧ ಆಗಿದೆ. ಹೆಣ್ಣು ಹೊನ್ನು ಮಣ್ಣು. ಈಗೇನಾದರೂ ಯುದ್ಧ ಆದರೆ ಅದು ನೀರಿಗೆ ಮಾತ್ರ. ಆ ಥರದ ಪರಿಸ್ಥಿತಿಲಿ ಇದ್ದೀವಿ ಅಂತ ನಿಜವಾಗ್ಲೂ ಅನ್ಸೋಕೆ ಶುರುವಾಗಿದೆ. ಲೆಟ್ಸ್ ಗೋ ಲೈವ್. ನನ್ನ ಸಹೋದ್ಯೋಗಿ ಮೆಟ್ರೋ ಬ್ಯೂರೋಯಿಂದ ಮುತ್ತಪ್ಪ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮುತ್ತಪ್ಪ ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ಈ ಕ್ಷಣಕ್ಕೇನೋ ಕುಡಿಯೋಕೆ ನೀರಿದೆ ಅಪ್ಪ, ನಾವು ಆರಾಮಾಗಿ ಇದ್ಬಿಡ್ತೀವಿ, ತಲೆನೇ ಕೆಡಿಸ್ಕೊಳ್ಳಲ್ಲ ಅಂತ ಯಾರಾದರೂ ಅನ್ಕೋತಿದ್ರೆ, ಇನ್ನೊಂದು 2-3 ತಿಂಗಳು ಕಳೆದ್ರೆ ಏನಾಗ್ಬಿಡುತ್ತೋ ಅನ್ನೋ ಆತಂಕದ ಅಲರ್ಟ್ ಬರ್ತಾ ಇದೆ. ಹಾಗಾಗಿ ಎಚ್ಚೆತ್ಕೊಳ್ಳೇಬೇಕು ಪ್ರತಿಯೊಬ್ಬರು ಅಂತ ಜನ, ಜನಪ್ರತಿನಿಧಿಗಳು, ಸರ್ಕಾರ, ಪ್ರತಿಯೊಬ್ಬರು ಕೂಡ. ಈಗಿರೋ ಆಪ್ಷನ್ಸ್ ಏನು ಮುತ್ತಪ್ಪ, ಪರಿಸ್ಥಿತಿ ಹೇಗಿದೆ, ವಾಸ್ತವ ಸ್ಥಿತಿಯನ್ನು ಹೇಳಿ ನಮಗೆ.
ಕನಿಷ್ಠ ಹೇಳಿದ ಹಾಗೆ ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ಜನ ನೀರಿಗಾಗಿ ಯುದ್ಧ ಮಾಡೋದು ಕೂಡ ಎಲ್ಲೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಯುದ್ಧ ಮಾಡುವಂತ ಸ್ಥಿತಿ ನಿರ್ಮಾಣವಾಗುತ್ತೆ. ಯಾಕಂದ್ರೆ ಸ್ವತಃ ಜಲಮಂಡಳಿಯ ಅಧಿಕಾರಿಗಳು ಈಗಾಗಲೇ ಕಾವೇರಿ ನೀರಾವರಿ ನಿಗಮಕ್ಕೆ ಕೂಡ ಒಂದು ಪತ್ರವನ್ನು ಬರೆದಿದ್ದಾರೆ, ನಮ್ಮ ಬೆಂಗಳೂರಿಗೆ ಬೇಕಾಗಿರುವಂತಹ ನೀರನ್ನ ಶೇಖರಣೆಯಾಗಿ ಇಟ್ಟುಕೊಳ್ಳಿ ಅಂತೇಳಿ. ಯಾಕಂದ್ರೆ ಈಗಲೇ ಕಬಿನಿ ಮತ್ತೆ ಕೆಆರ್ಎಸ್ ಅಲ್ಲೂ ಕೂಡ ನೀರಿನ ಅಭಾವ ಶುರುವಾಗಿರುವಂತಹ ಕಾರಣಕ್ಕಾಗಿ ಇರುವಂತಹ 15 TMC ನೀರನ್ನ ಅಬ್ಬಬ್ಬ ಅಂದ್ರೆ ಬೆಂಗಳೂರಿಗೆ ಮುಂದಿನ 3-4 ತಿಂಗಳ ಕಾಲ ಮಾತ್ರ ಬಳಕೆ ಮಾಡ್ಕೊಳ್ಬಹುದು. ಮುಂದೆ ಅದಾದ ನಂತರದಲ್ಲಿ ನೀರಿನ ಅಭಾವ ಸೃಷ್ಟಿಯಾಗುವುದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನವಿಲ್ಲ. ಯಾಕಂದ್ರೆ ಬೆಂಗಳೂರಿನ ಅಂತರ್ಜಲ ಕೂಡ ಕುಸಿದು ಹೋಗಿರುವಂತದ್ದು. ಜಲಮಂಡಳಿ ಅಧಿಕಾರಿ ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ 1900 ಅಡಿಯಷ್ಟು ಆಳಕ್ಕೆ ಹೋದರೂ ಕೂಡ ಬೋರ್ವೆಲ್ಗಳಲ್ಲಿ ನೀರು ಸಿಗ್ತಾ ಇಲ್ಲ. ಈಗಾಗಲೇ ಇರುವಂತಹ 800 ಬೋರ್ವೆಲ್ಗಳು ಬತ್ತಿ ಹೋಗಿರುವಂತದ್ದು. ಯಾಕಂದ್ರೆ ಅಂತರ್ಜಲ ಮಟ್ಟ ಕುಸಿದು ಹೋಗಿರುವಂತಹ ಕಾರಣಕ್ಕಾಗಿ 800 ಬೋರ್ವೆಲ್ಗಳು ಕೂಡ ಈಗಾಗಲೇ ಬತ್ತಿ ಹೋಗಿದೆ ಅಂತ ಹೇಳಿ ಜಲಮಂಡಳಿ ಅಧಿಕಾರಿಗಳು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಇರುವಂತಹ ಏನು ನೀರಿನ ಪ್ರಮಾಣ ಅಥವಾ ಏನಾದರೂ ಇನಿಷಿಯೇಟ್ ಮಾಡ್ತಿದ್ದಾರ ಅಧಿಕಾರಿಗಳು ಸರ್ಕಾರದ ಮಟ್ಟದಲ್ಲಿ? ಹರೀಶ್ ಇಲ್ಲ ಹರೀಶ್, ಈಗಾಗಲೇ ಕೂಡ ಜಲಮಂಡಳಿ ಅಧಿಕಾರಿಗಳು ಮತ್ತೆ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಬಿಬಿಎಂಪಿ ಅಧಿಕಾರಿಗಳು ಎಲ್ಲರೂ ಸೇರಿಕೊಂಡು ಈಗಾಗಲೇ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಜೊತೆಗೆ ಕೂಡ ಈ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಿಕೊಂಡಿರುವಂತದ್ದು. ಯಾಕಂದ್ರೆ ಈಗಾಗಲೇ ತಮಿಳುನಾಡಿಗೂ ಕೂಡ ನೀರನ್ನ ಬಿಡುತ್ತಿರುವಂತಹ ಕಾರಣಕ್ಕಾಗಿ ಆ ಎಲ್ಲ ವಿಚಾರಗಳನ್ನು ಕೂಡ ಈಗಾಗಲೇ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಮಾಹಿತಿಯನ್ನು ಕೊಡಲಾಗಿದೆ. ಹೀಗಾಗಿ ಇರುವಂತಹ ನೀರನ್ನ ಬೆಂಗಳೂರಿಗೆ ಮಾತ್ರ, ಜೊತೆಗೆ ಅಕ್ಕಪಕ್ಕದಂತಹ ರೈತರು ಕೂಡ ಕೊಡುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಚರ್ಚೆ ಕೂಡ ಆಗಿರುವಂತದ್ದು. ಹರೀಶ್ ಥ್ಯಾಂಕ್ ಯು ಸೋ ಮಚ್ ಮುತ್ತಪ್ಪ ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡೋದಕ್ಕೆ. ಕ್ವಿಕ್ ಆಗಿ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮಗೂ ಕೊಡಿಸ್ತೀನಿ. ನಾವು ತಗೋತೀವಿ ನೀರಾವರಿ ತಜ್ಞರು ಶ್ರೀ ದೇವರಾಜ್ ಅವರು ನಮ್ಮ ಜೊತೆ ದೂರವಾಣಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಲೆಟ್ಸ್ ಗೋ ಲೈವ್. ದೇವರಾಜ್ ಸರ್ ನಮಸ್ಕಾರ. ನಮಸ್ಕಾರ, ಹೇಗಿದ್ದೀರಿ? ಅಂದ್ರೆ ಈ ಕ್ಷಣಕ್ಕೆ ಬೆಂಗಳೂರು ಜನ ಹೇಳ್ತಾರೆ ವಿ ಆರ್ ಫೈನ್, ಸೂಪರ್ಬ್ ಅಂತಾರೆ, ಆದ್ರೆ ಹೇಗಿರ್ತೀವಿ ಇನ್ನೊಂದು 3 ತಿಂಗಳು ಕಳೆದ್ರೆ? ಅಂದ್ರೆ ಈ ನೀರಿನ ವಿಚಾರ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅಲರ್ಟ್ ಕೊಡ್ತಾ ಇದ್ದಾರೆ ನಿಮ್ಮನ್ನು ಸೇರಿಸಿ ಎಲ್ಲರೂ ಕೂಡ. ಸರ್ ಪರಿಸ್ಥಿತಿ ಹೇಗಿದೆ ಸರ್, ಏನ್ ಮಾಡ್ಬೇಕು ಇಮಿಡಿಯೇಟ್ ಆಗಿ ಆಕ್ಷನ್? ಸರ್ ನಾನು ಒಬ್ಬ ಜಿಯಾಲಜಿಸ್ಟ್. ಎಸ್ ಸರ್. ಬೋರ್ವೆಲ್ಗಳಿಗೆ ಪಾಯಿಂಟ್ ಮಾಡುವಂತ ಕೆಲಸವನ್ನ ನಾನು 36 ವರ್ಷಗಳಿಂದ ಮಾಡ್ತಾ ಬಂದೆ. ಹಾ ಸರ್. ಕೆರೆಯಲ್ಲಿ 1 ಲಕ್ಷಕ್ಕೂ ಹೆಚ್ಚು ಬೋರ್ವೆಲ್ ಕೊಡ್ತಿದ್ದೇನೆ. ಈಗ ಬೆಂಗಳೂರಿನ ಪರಿಸ್ಥಿತಿ ಏನಾಗಿತ್ತು ಸರ್ ಅಂದ್ರೆ, ನಾನು ಆರಂಭಿಕ ದಿನಗಳಲ್ಲಿ ನಾನು ಬರುವಾಗ 23 ಕಡೆಗೆ ನೀರು ಸಿಗ್ತಾ ಇತ್ತು. ಇವತ್ತು ಬೆಂಗಳೂರಿನಲ್ಲಿ 2350 ಬೋರ್ವೆಲ್ ಕೊಡ್ತಿದ್ದೀನಿ ನಾನು. 2350 ಎಲೆಕ್ಟ್ರಾನಿಕ್ಸಿಟಿ ಮೇಲೆ 2350 ಆಳದ ಬೋರ್ವೆಲ್ ಹೋಗ್ತಾ ಇದೀವಿ ಅಂತಂದ್ರೆ ಬೆಂಗಳೂರಿನ ಪರಿಸ್ಥಿತಿ ಏನಾಗ್ತಾ ಇದೆ? 30-40 ಸೆಟ್ ಅಲ್ಲಿ ಅಷ್ಟು ಆಳ ಹೋಗಿದ್ದಾರೆ ಕರೆಂಟ್ ಬೋರ್ವೆಲ್. ಎಸ್ಪೆಷಲಿ ನಾನು ನೋಡುವಂತ ಬೆಂಗಳೂರು ಏನು ಆ ಕಡೆ ಈಸ್ಟರ್ನ್ ಪಾರ್ಟ್ ಆಫ್ ಬೆಂಗಳೂರು ವೈಟ್ ಸರ್ಜಾಪುರ್ ಆನೇಕಲ್ ಈ ಸ್ಟಿಪ್ ಅಲ್ಲಿ ನೋಡ್ತಾ ಹೋದ್ರೆ ನೀರೇ ಇಲ್ಲ ಅಲ್ಲಿ. ಅದೇ ಟ್ಯಾಂಕರ್ ಗಳು ಹೇಗೆ ಮೂಮೆಂಟ್ ಇದೆ ಅಂದ್ರೆ ಆಟೋ ರಿಕ್ಷಾ ಓಡಾಡ್ದಂಗೆ ಓಡಾಡ್ತಾ ಇದೆ. ಮಾಫಿಯಾ ಅಲ್ಲ, ಅಪಾರ್ಟ್ಮೆಂಟ್ ಗಳಿಗೆ ಇವ್ರು ನೀರ್ ಕೊಡುವಾಗ ಅಪಾರ್ಟ್ಮೆಂಟ್ ಗಳಿಗೆ ಬೇಗ ಆಕಡೆ ಹೊರಗೆ ಬರ್ಬೇಕಾಗತ್ತೆ. ಯಾಕಂದ್ರೆ ನಾವು ವರ್ಟಿಕಲ್ ಹೋಗ್ತಾ ಇದೀವಿ, ಗ್ರೋತ್ ವರ್ಟಿಕಲ್. ಬೆಂಗಳೂರು ಬೆಳೆಯುತ್ತಿದೆ, ಬೆಂಗಳೂರಿನ ಜನಸಂಖ್ಯೆ ಹೆಚ್ಚಾಗುತ್ತಿದೆ, ಅದರಲ್ಲಿ ಬೇಕಾದಂತಹ ಪೂರಕವಾದಂತಹ ಇನ್ಫ್ರಾಸ್ಟ್ರಕ್ಚರ್ ಏನ್ ಮಾತಾಡ್ತೀವಿ ಅಥವಾ ಮೂಲಭೂತ ಸೌಕರ್ಯ ಏನ್ ಮಾತಾಡ್ತೀವಿ ಅದ್ ಯಾವ್ದು ಕೂಡ ಪ್ಲಾನಿಂಗ್ ಅಲ್ಲಿ ಇಲ್ವೇ ಇಲ್ವಾ ಸರ್? ಸರ್ ಖಂಡಿತ ಯಾವ್ದು ಪ್ಲಾನಿಂಗ್ ಇಲ್ಲ. ಯಾಕೆ ಗೊತ್ತಾ, ಇಷ್ಟು ಒಂದು ಎಕರೆ ಅಥವಾ 2 ಎಕರೆ ಜಾಗದಲ್ಲಿ 300 ಫ್ಲಾಟ್ ಬರುತ್ತೆ ಅಂದ್ರೆ ಅಷ್ಟು ನೀರು ಎಲ್ಲಿಂದ ಬರುತ್ತೆ? ಅಲ್ಲಿ ಕಾವೇರಿನೂ ಫಸ್ಟ್ ಆಫ್ ಆಲ್ ಇಲ್ಲ, ಕಾವೇರಿ ಇದ್ರು ಅದು ಬೆಂಗಳೂರಿಗೆ ಸಾಕಾಗೋದು ಇಲ್ಲ. ಓಕೆ, ಈಗ ನನ್ನ ಒಂದು ಕ್ವಶನ್ ಏನಂತಂದ್ರೆ, ಈ ತರ ಭೂಮಿಯಲ್ಲಿ ಎಲ್ಲಿವರೆಗೂ ನೀರಿದೆ? 2350 ಬೋರ್ವೆಲ್ ಹೇಳಿದ್ನಲ್ಲ, ಭೂಮಿಯಲ್ಲಿ ಎಲ್ಲಿವರೆಗೂ ನೀರಿದೆ ಅಂತಂದ್ರೆ ನಾವು ಒಂದು ಅರ್ಥ ಮಾಡ್ಕೋಬೇಕು. ಬೆಂಗಳೂರಿಗರು, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬೋರ್ವೆಲ್ ಬರಲಿಕ್ಕೆ ಮುಖ್ಯ ಕಾರಣ ಬಿಪಿ ರಾಧಾಕೃಷ್ಣ ಅಂತ, ಬೆಂಗಳೂರು ಪುಟ್ಟಯ್ಯ ರಾಧಾಕೃಷ್ಣ ಅಂತ. ಅವರು ಬೋರ್ವೆಲ್ ಬಂದ ಆರಂಭಿಕ ದಿನಗಳಲ್ಲಿ ಒಂದು ಮಾತನ್ನ ಹೇಳಿದ್ರು, ನಾವು ಬೋರ್ವೆಲ್ ಅನ್ನ 100 ಅಡಿಗಿಂತ ಜಾಸ್ತಿ ಬೋರ್ವೆಲ್ ನ ಕೊರಿಬಾರ್ದು ಅನ್ನೋ ಒಂದು ಮಾತನ್ನ ಹೇಳಿದ್ರು. ಸರ್, ಈಗ ಸಮಯ ಬಹಳ ಕಡಿಮೆ ಇರೋದ್ರಿಂದ ಐ ವಾಂಟ್ ಟು ಆಸ್ಕ್ ಯು ಸರ್, ಜನ ಏನ್ ಮಾಡ್ಬೇಕು ಮತ್ತು ಜನಪ್ರತಿನಿಧಿಗಳು ಏನ್ ಮಾಡ್ಬೇಕು ಈಗ? ಸರ್, ಜನ ಮಾಡ್ಬೇಕಾಗಿದ್ದು ಒಂದೇ ಕೆಲಸ, ತಮಿಳ್ನಾಡಲ್ಲಿ ಆದಾಗೆ, ತಮಿಳ್ನಾಡಿನ ಚೆನ್ನೈಲಿ ಆದಾಗೆ ಮಳೆಗೆ ನೀರು ಕೊಯ್ಲ ಎಫೆಕ್ಟಿವ್ ಮಾಡ್ಬೇಕು. 30-48 ಎರೇಸ್ ಅಲ್ಲಿ 1 ವರ್ಷಕ್ಕೆ ಬೆಂಗಳೂರಿನಲ್ಲಿ 150,000 ಲೀಟರ್ ನೀರು ಸಿಗ್ತದೆ. 150,000 ಲೀಟರ್ ನೀರನ್ನು ನಾವು ಕೈ ಬಿಟ್ಟು ಕಾವೇರಿ ಬೇಕು ಟ್ಯಾಂಕರ್ ಬೇಕು ಅಂತಂದ್ರೆ ಸಾಧ್ಯ ಇಲ್ಲ. ನಾನು ಒಂದು ಮಾತನ್ನ ಹೇಳ್ತೇನೆ, ನಾವು MGA ರೋಡ್ ಅಲ್ಲಿ ಎಲ್ಲಾದ್ರೂ ಹೋಗಿ ಒಂದಿಡಿ ಮಣ್ಣು ತನ್ನಿ ಅಂದ್ರೆ ಮಣ್ಣೇ ಸಿಗಲ್ಲ. ಅಂದ್ರೆ ಅಷ್ಟರ ಮುಖ್ಯ ನಮ್ಮ ಇಡೀ ಭೂಮಿನೆಲ್ಲ ಕಾಂಕ್ರೀಟ್ ಮಾಡಿ ಕುತ್ಕೊಂಡಿದ್ದೀವಿ. ಹಾಗಾಗಿ ಇರೋ ಕೆರೆಗಳನ್ನೆಲ್ಲ ಮುಚ್ಚಿದೀವಿ. ಒಂದು ಸ್ಟ್ರಿಕ್ಟ್ ಆಗಿ ಎಫೆಕ್ಟಿವ್ ಆಗಿ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬರದೇ ಹೋದ್ರೆ ಖಂಡಿತ ನಮ್ಮ ಬೆಂಗಳೂರಿಗೆ ನೀರು ಎಲ್ಲಿಂದಲೂ ಕೊಡ್ಲಿಕ್ಕೆ ಸಾಧ್ಯ ಇದೆ. ಸರ್, ಒಳ್ಳೆ ಮಾತು ಹೇಳಿ ಸರ್, ವೆರಿ ಟ್ರೂ. ಇದ್ರ ಬಗ್ಗೆ ಒಂದು ಸ್ಪೆಷಲ್ ಆಗಿ ಡಿಸ್ಕಷನ್ ಮಾಡಬೇಕು, ನಿಮ್ಮ ಒಂದಷ್ಟು ಮಾಹಿತಿಯನ್ನು ಜನಕ್ಕೂ ಕೊಡಿಸಬೇಕು. ಅಂಡ್ ಈ ಕ್ಷಣ ಒಂದು ಚಿಕ್ಕ ಸಮಯದಲ್ಲಿ ನಮ್ಮನ್ನು ಕೂಡ ಎಜುಕೇಟ್ ಮಾಡಿದೀರಾ. ಥ್ಯಾಂಕ್ ಯು ಸೋ ಮಚ್ ಫಾರ್ ಜಾಯ್ನಿಂಗ್ ಸರ್. ದೇವರಾಜ್ ರೆಡ್ಡಿ ಅವರು, ಜಿಯಾಲಜಿಸ್ಟ್,
ವಿಸ್ತಾರ ನಿಮ್ಮ ಜೊತೆ ಜಾಯ್ನ್ ಆದ್ರು ವೆರಿ ವೆರಿ ಕ್ರೂಷಿಯಲ್ ಟೈಮ್, ಈಗಲೇ ಅಲರ್ಟ್ ಮಾಡಿದೀವಿ, ಒಂದಷ್ಟು ಎಚ್ಚೆತ್ತುಕೊಳ್ಬೇಕು ಅಂತ ಅನ್ಸುತ್ತೆ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆ್ಯಪ್ ಡೌನ್ಲೋಡ್ ಮಾಡಿ.